ಏನೇನು ಸಂಪಾದನೆ ಮಾಡಿದೆ ಅಂತ ಒಂದ್ಸರಿ ನಿಮಗೆ ನನ್ನ ಪರ್ಸನಲ್ ವಿಷಯಕ್ಕೆ ಒಂದ್ಸರಿ ಹೇಳ್ಬಿಡ್ತೀನಿ ನಾನು. ನನಗೆ ಈ ಜನ್ಮೇಲಿ ಇವರೆಲ್ಲ ಅಲ್ಲದೆ ಇನ್ನೊಂದಷ್ಟು ನಿಮಗೆ ಸಿನಿಮಾ ಗೊತ್ತಿದ್ದರೂ ಒಂದಷ್ಟು ಸ್ನೇಹಿತರು ನನ್ನ ಜೀವನದಲ್ಲಿ ಪರಿಚಯ ಆಗ್ತಾರೆ. ನಮ್ಮ ರಮೇಶು ವೆಂಕಟೇಶ್ ಅಂತ ಇಬ್ಬರು ಪರಿಚಯ ಆಗ್ತಾರೆ ನನ್ನ ಜೀವನದಲ್ಲಿ. ಅವರು ನನಗೆ ರೈಟ್ ಹ್ಯಾಂಡ್ ಆಗಿ ನಿಂತ್ಕೋತಾರೆ ಜೀವನದಲ್ಲಿ. ಇನ್ನೊಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ ನಾನು. ನನ್ನ ಮಗಳು ಮದುವೆ, ಫೈನಾನ್ಷಿಯಲ್ ತುಂಬ ಟೈಟ್ ಆಗಿತ್ತು ನನಗೆ, ಆದರೂ ಅದು ಮಾಡಿ ಅದು ನಡೀತಾ ಇತ್ತು. ಒಂದು ದಿವಸ ಇಬ್ಬರು ಸ್ನೇಹಿತರು ಮನೆಗೆ ಬರ್ತಾರೆ, ಸರ್ ನಿಮ್ಮ ಮಗಳಿಗೆ ಗಿಫ್ಟ್ ಕೊಡ್ತೀವಿ ತಗೊಳ್ಳಿ ಸರ್ ಅಂತ ಹೇಳ್ತಾರೆ. ಇಷ್ಟು ಬೇಗ ಹೇಳ್ತೀನಿ ಮುಂದೆ ಗಿಫ್ಟ್ ಕೊಡ್ತಾ ಇದ್ದಾರೆ, ಇನ್ನು ಮದುವೆ ತುಂಬ ಇಲ್ಲ ಇಟ್ಕೊಳ್ಳಿ ಸರ್ ಅಂತ ಹೊರಟೋಗ್ತಾರೆ. ಆಮೇಲೆ ನೋಡಿದ್ರೆ ಅದರಲ್ಲಿ ಸಾಕಷ್ಟು ದುಡ್ಡು ಕೊಟ್ಟು ಹೋಗಿದ್ರು ಅವ್ರು ನನ್ನ ಮಗಳ ಮದುವೆಗೆ. ಇಂಥ ಸ್ನೇಹಿತರು ಸಿಕ್ಕದೆ ಪುಣ್ಯ ಮಾಡಿರ್ಬೇಕು. ನಮ್ಮ ಸಜ್ಜನ್ ಅವರು ಇದ್ದಾರೆ, ಅವರು ಅಷ್ಟೇ ನನ್ನ ಮಗಳಿಗೆ ಜಿವಲ್ಸ್ ತಗೋಬೇಕು ಅಂತ ಅಲ್ಲಿ ಅಂಗಡಿಗೆ ಹೋದೆ. ಸರ್ ನನ್ನ ಹತ್ರ ಅವ್ರು ತಗೊಳ್ಳೋಷ್ಟು ದುಡ್ಡು ನನ್ನ ಹತ್ರ ಇಲ್ಲ, ಇವಾಗ ಸ್ವಲ್ಪ ಕೊಟ್ಟಿರ್ತೀನಿ, ಇನ್ನೊಂದು 6 ತಿಂಗಳು ಬೈಕ್ ಕೊಡ್ತೀನಿ ನೀವು ಕೊಡಿ ಅಂದ್ರೆ ಅವ್ರು ಆ ದುಡ್ಡು ವಾಪಸ್ ಕೊಟ್ಬಿಟ್ಟು ಜಿವಲ್ಸ್ ಕೊಟ್ಟು ನಿಮ್ ಕೈ ಯಾವಾಗತ್ತ ಅವಾಗ ದುಡ್ಡು ಕೊಡ್ರಿ ಅಂತ ಕಳಿಸ್ಬಿಟ್ರು. ನಮ್ಮನ್ನು ಇದ್ರ ನಮ್ಮ ಜೊತೆ ಯಾವಾಗಲೂ ಇದರ ಪ್ರತಿಯೊಂದಕ್ಕೂ ಸಾಕಷ್ಟು ನಮ್ಮ ನರೇಂದ್ರಿಗೆ ಇನ್ನೊಬ್ರು ಇದ್ದಾರೆ, ಪ್ಲಸ್ ನಮ್ಮ ಸೆನಾಯವರು ಯಾವಾಗಲೂ ಫೋನ್ ಮಾಡಿದ್ರು ಕೂಡ ಏನು ಸರ್ ಹೇಗಿದ್ದೀರ ಅನ್ನೋ ಒಂದು ಪ್ರೀತಿ ಇದ್ದಲ್ಲ ಆ ಮಾತು. ಆಮೇಲೆ ನಮ್ಮ ಸುದೀಪ್ ಅವರು, ಜಗೇಶ್ ಆಗಲಿ, ಶರಣ್ ಆಗಲಿ, ರಾವಿ ಆಗಲಿ, ಅವ್ರು ತೋರಿಸೋ ಪ್ರೀತಿ ಇದೆಯಲ್ಲ ಅಷ್ಟಕ್ಕೆ ಇದೀವ ಉಸಿರಾಡ್ತಿರೋದು ಇವತ್ತಿಗೂ. ನಾನು ಒಂದು ಸರಿ ರಮೇಶು ಸಜ್ಜನ್ನು ವೆಂಕಟೇಶ್ ಒಂದ್ಸರಿ ಸ್ಟೇಜಿಗೆ ಬಂದು ಪರಿಚಯ ಮಾಡ್ಕೊಡ್ತೀನಿ. ಇದು ನನ್ನ ಪರ್ಸನಲ್ ಅಂತ ಅವ್ರು ಒಂದ್ಸರಿ ಪರಿಚಯ ಮಾಡಿಸ್ತೀನಿ. ನಾನು ನಾವು ತುಂಬಾ ಫಂಕ್ಷನ್ ಕೇಳ್ತಾ ಇರ್ತೀವಿ ಸರ್, ನಿಮ್ಮ ಹೆಸರು ನೋಡೋಣ. ಹೇಳಿ ರಮೇಶ್ ಬನ್ನಿ ಪ್ಲೀಸ್ ಪ್ಲೀಸ್ ಜೋರಾದ ಚಪ್ಪಾಳೆ. ಈ ರಿಯಲ್ ಲೈಫಿನ ರಿಯಲ್ ಸ್ನೇಹಿತರು ಇವರು ನಮ್ಮ ಸಜ್ಜನ್ ಅಂತ ಸರ್, ನಮ್ಮ ವೆಂಕಟೇಶು, ನಮ್ಮ ರಮೇಶ್. ಇದು ನನಗೆ ಜೀವನದಲ್ಲಿ ಅತಿ ಅದ್ಭುತ ಸ್ನೇಹಿತರು ಸಿಕ್ಕಿದೆ ನನ್ನ ಜೀವನದಲ್ಲಿ. ದುಡ್ಡು ಕೊಟ್ಟರು ಅನ್ನೋದಕ್ಕಲ್ಲ, ಅವ್ರು ತೋರಿಸೋ ಪ್ರೀತಿ ಇದೆಯಲ್ಲ ಅದಕ್ಕೆ ಸಮ. ನಮ್ಮ ನಾನೇನು ಹೇಳೋಕ್ಕಾಗೋದಿಲ್ಲ. ಅದೇ ಥರ ನಮ್ಮ ಸುದೀಪ್ ಕೂಡ ಅಷ್ಟೇ. ಒಂದು ಫಾಲೋ ಅಂದರೆ ಅದರಲ್ಲಿರೋ ಪ್ರೀತಿ ಸಾಕು ನಮಗೆ, ನಮ್ಮಿಬ್ಬರಲ್ಲಿ ಅದು. ನಾನಿನ್ನೂ ಅದನ್ನು ಏನು ಹೇಳೋಕ್ಕಾಗಲ್ಲ, ಏನೋ ರೋಮಾಂಚನ ಆಗಿದೆ ಒಂದು ಸುದೀಪ್ ಹೆಸರು ತೆಗೆದ್ರೆ.